अतः पूर्णं जगत्प्राणान् संस्कृतं संस्कृतिं गुरुं कृषिकं सैनिकं गाञ्च वंदे भारतमातरं। टीवी विक्रम वाहिनी समस्त गीता चिंतकरिगे हृत्पूर्वक वंदनेगळु। अध्याय षट्कगळ मोदल भागवन्न मुगिस्ता इद्देवे। आरने अध्यायद मुक्तायद श्लोकदल्लिद्देवे। 47नेय पद्य योगद महत्वन्नु बहळ मार्मिकवागि कृष्ण इल्लि प्रस्तुतपडिसिद्दाने। ಅದರಲ್ಲೂ ತಪಸ್ಸು ಜ್ಞಾನ ಕರ್ಮ ಎಲ್ಲವೂ ಕೂಡ ಅತ್ಯಂತ ಬೆಲೆಬಾಳುವಂಥದ್ದು ಸಾಧನೆಯ ದಾರಿಯಲ್ಲಿ. ಆದರೆ ಇವನ್ನೂ ಮೀರಿ ಧ್ಯಾನ ಅನ್ನೋದು ಹೆಚ್ಚಿನ ಸ್ಥಾನವನ್ನು ಪಡೆಯುತ್ತೆ ಅಂತ ಕೃಷ್ಣ ಹಿಂದೆ ಹೇಳಿದ. ಅದರಿಂದಾಗಿ ತಸ್ಮಾದ್ ಯೋಗಿ ಭವಾರ್ಜುನ ಅಂತ. ಅದರ ಅರ್ಥ ತಪಸ್ಸು ಕರ್ಮ ಜ್ಞಾನ ಇದೆಲ್ಲ ತಪ್ಪು ಅಥವಾ ಕಮ್ಮಿ ಅಂತಲ್ಲ. ಈ ತಪಸ್ಸಿನ ಉದ್ದೇಶವೇ ಧ್ಯಾನಕ್ಕೆ ತೊಡಗುವಂತಾಗಬೇಕು. ಜ್ಞಾನದ ಉದ್ದೇಶವು ಧ್ಯಾನದಲ್ಲಿ ಕೊನೆಗೊಳ್ಳಬೇಕು. ಕರ್ಮಗಳು ಕೂಡ ಕೊನೆಯಲ್ಲಿ ಅಂತಃಕರಣ ಶುದ್ಧಿಯಿಂದಾಗಿ ಧ್ಯಾನಕ್ಕೆ ಪೋಷಕವಾಗಬೇಕು. ಆಗಲೇ ಈ ಎಲ್ಲದಕ್ಕೂ ಕೂಡ ಅರ್ಥ ಬರುತ್ತೆ ಅನ್ನುವ ನೆಲೆಯಲ್ಲಿ ಹಿಂದೆ ಎಲ್ಲದಕ್ಕೂ ಎಲ್ಲದಕ್ಕೂ ಮೀರಿದ್ದು ಧ್ಯಾನ ಅನ್ನುವ ಮಾತನ್ನು ಹೇಳಿದ. ತಸ್ಮಾದ್ ಯೋಗಿ ಭವಾರ್ಜುನ. ಅಂದರೆ ಭಗವದ್ಯೋಗ ನಿರಂತರವಾಗಿರಲಿ. ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ಪರಮಾತ್ಮನ ಪರಿಚಯವನ್ನು ಚೆನ್ನಾಗಿ ಮಾಡಿಕೊಳ್ಳುವಂತಹ ಅಂತರಂಗದ ಶಕ್ತಿ ನಿನ್ನಲ್ಲಿ ಬೆಳೆಯಲಿ ಅಂತ ಇಷ್ಟು ಹೇಳಿ ಈ ಸಾಧನೆಗೆ ಬೇಕಾದ ಅಗತ್ಯವನ್ನು ಕೃಷ್ಣ ಈ ಮುಂದಿನ ಪದ್ಯದಲ್ಲಿ ಹೇಳ್ತಾ ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇಂ ಯುಕ್ತ ತಮೋಮತಃ. ಎಲ್ಲ ಸರಿ ಭಗವಂತ ಕೇವಲ ಇದರಲ್ಲೊಂದು ಇದ್ದಾನೆ ಅಂತ ಆದರೆ ಉಪಯೋಗ ಇಲ್ಲ. ಅವನಿಗಾಗಿಯೇ ಎಲ್ಲವೂ ಇದೆ ಅಂತ ಮಾತು ಬರಬೇಕು. ಅವನನ್ನು ಪಡೆಯುವ ಉದ್ದೇಶದಿಂದಲೇ ಈ ಎಲ್ಲ ಪ್ರಯತ್ನಗಳು ಅನ್ನೋದು ಗೊತ್ತಾದಾಗ ಮದ್ಗತೇನ ಅಂತರಾತ್ಮನ ನನ್ನನ್ನು ಪಡೆಯುವ ದೃಷ್ಟಿಯಿಂದ ಅಂತರಾತ್ಮನ ಅಂತರ್ಯಾಮಿಯಾಗಿ ನಾನಿದ್ದೇನೆ ಅನ್ನುವ ಎಚ್ಚರದೊಂದಿಗೆ ನೀನು ನಿನ್ನ ಪ್ರವೃತ್ತಿಯಲ್ಲಿ ನಿನ್ನ ನೀತಿಯನ್ನು ಅರ್ಥ ಮಾಡಿಕೊಂಡು ಯೋಗಿಗಳ ದಾರಿಯಲ್ಲಿ ನೀನು ಸಾಗುತ್ತಾ ಇದ್ದಿ ಅಂತಾದರೆ ಅದು ನಿನಗೆ ಫಲಿಸುತ್ತೆ. ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನ ಅಂತರಾತ್ಮನ ಸರ್ವೇಷಾಮಪಿ ಯೋಗಿನಾಂ. ಎಲ್ಲರ ಹೃದಯದಲ್ಲೂ ಯೋಗಿಗಳ ಹೃದಯದಲ್ಲೂ ಇರುವವನು ನಾನೇ. ಎಲ್ಲ ಯೋಗಿಗಳು ಬೇರೆ ಬೇರೆ ದಿಕ್ಕಿನಿಂದ ನನ್ನತ್ತ ಹರಿದು ಸಮುದ್ರದ ಕಡೆಗೆ ನದಿಗಳು ಬರುವಂತೆ ಬಂದರೆ ಅದರೆಲ್ಲದರೊಳಗೆ ತುಂಬಿದ ಮಹಾಶಕ್ತಿಯಾಗಿ ಮಹಾಚೇತನ ರೂಪನಾಗಿ ನಾನಿದ್ದೇನೆ ಅಂತ ಅಂತರ್ಯಾಮಿ ಶಕ್ತಿಯಾದ ನನ್ನನ್ನು ಒಪ್ಪಿಕೊಳ್ಳುವವನಾದಾಗ ಶ್ರದ್ಧಾವಾನ್ ಭಜತೆ ಯೋಮಾನ್. ಯಾರು ಈ ರೀತಿಯಾಗಿ ಎಲ್ಲದರೊಳಗೆ ತುಂಬಿದಂತಹ ಭಗವಂತನನ್ನು ಅಂತರ್ಯಾಮಿ ಶಕ್ತಿಯಾಗಿ ಇರುವಂತಹ ಅತೀತವಾದ ಶಕ್ತಿಯನ್ನು ಒಪ್ಪಿಕೊಂಡು ಯೋಗದ ದಾರಿಯಲ್ಲಿ ಅಂತರಂಗದಿಂದ ಕಾಣಬೇಕಾದ ಸತ್ಯ ಏನು, ಶಬ್ದ ಬ್ರಹ್ಮವನ್ನು ಮೀರಿದ್ದು ಯಾವುದು? ಯಾಕೆಂದರೆ ಶಬ್ದದಿಂದ ಭಗವಂತನನ್ನು ಪರಿಚಯಿಸಲಿಕ್ಕೆ ಸಾಧ್ಯ ಇಲ್ಲ. ಶಬ್ದ ಬ್ರಹ್ಮಾತಿ ವರ್ತತೆ ಅಂತ ಹಿಂದೆ ಮಾತು ಬಂತು. ಜ್ಞಾನಿಯಾದವನನ್ನೂ ಮೀರಿ ಶಬ್ದ ಬ್ರಹ್ಮನನ್ನೂ ಕೂಡ ಮೀರಿದ ವ್ಯಕ್ತಿತ್ವ ಅನ್ನೋದು ಧ್ಯಾನ ಯೋಗದಿಂದ ಅವನಿಗೆ ಹೊಳೆಯುತ್ತೆ. ಏನಾಗುತ್ತೆ, ಯಾಕಾಗುತ್ತೆ, ಈ ಓದಿದವರಿಗೆ ಊಹಿಸಬೇಕು. ಆದರೆ ಒಳಗಿನಿಂದ ಸಾಧನೆಯಾದವನಿಗೆ ಇದೇ ಆಗುತ್ತೆ. ಅದರಲ್ಲಿ ಅವನಿಗೆ ಮೆಸೇಜ್ ಬರುತ್ತೆ, ಹೇಳಬೇಕಾದದ್ದು ಯಾವುದು, ಕಾಲಿಂಗ್ಸ್. ಒಳಗಿನಿಂದ ಅವನಿಗೆ ಸಂದೇಶಗಳು ಬರ್ತವೆ, ಅವನಿಗೆ ಆಲೋಚನೆಗಳು ಹುಟ್ಟುತ್ತವೆ. ಇದು ಬೇಕು, ಇದು ಬೇಡ, ಇದು ಹೌದು, ಇದು ಅಲ್ಲ, ಈ ಎಲ್ಲ ಯೋಚನೆಗಳಿಂದಾಗಿ ತಪ್ಪು ಹೆಚ್ಚುಗಳನ್ನು ತಪ್ಪಿಸಿಕೊಳ್ಳುವಂತಹ ಅವಕಾಶಗಳು ಆತನಿಗೆ ಹೆಚ್ಚಿರುತ್ತೆ ಅನ್ನುವ ಕಾರಣಕ್ಕಾಗಿ ದಾರಿ ತಪ್ಪುವ ಪ್ರಸಂಗವೂ ಇಲ್ಲ, ಗುರಿಯ ಬಗ್ಗೆ ಸಂದೇಹ ಪಡಬೇಕಾದ ಸಮಸ್ಯೆಯೂ ಬರುವುದಿಲ್ಲ. ಇದು ಯೋಗಿಗಳಿಗಾಗುವಾಗ ಇರುವ ಅನುಕೂಲ. ಇದನ್ನು ಕೃಷ್ಣ ಹೇಳ್ತಾನೆ, ಶ್ರದ್ಧಾವಾನ್ ಭಜತೆ ಯೋ ಮಾಂ. ಯಾರು ನನ್ನನ್ನು ಅತ್ಯಂತ ಶ್ರದ್ಧೆಯಿಂದ ಭಜತೆ ಸೇವತೆ ಎಲ್ಲದರಲ್ಲೂ ನನ್ನನ್ನು ಕಾಣುವ ಪ್ರಯತ್ನವನ್ನು ಮಾಡ್ತಾನೋ ಅವನು ನಿಜವಾಗಿಯೂ ಕೂಡ ಸಮೇ ಯುಕ್ತ ತಮೋ ಮತ. ಅಂಥವನು ಯೋಗದ ದಾರಿಯ, ಯಾಕಂದರೆ ಬಹಳ ಥರದ ಯೋಗದ ದಾರಿಗಳನ್ನು ನಾವು ಇವತ್ತು ನೋಡುತ್ತೇವೆ. ಬೇರೆ ಬೇರೆ ರೀತಿಯ ಧ್ಯಾನದ ಕೇಂದ್ರಗಳನ್ನು ಕಾಣುತ್ತೇವೆ. ಆದರೆ ಈ ಎಲ್ಲವೂ ಕೂಡ ಕೊನೆಗೆ ಎಲ್ಲಿಗೆ ಸೇರಬೇಕು ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಹೊಂದದೆ ತನ್ನೊಳಗೆ ತಾನು ಅಥವಾ ತನ್ನನ್ನು ಮೀರಿದ ಏನೂ ಇಲ್ಲದ ಸ್ಥಿತಿಗೆ ಹೋಗುವುದು, ನಾನು ನಾನಾಗುವುದು ನಿಜವಾದ ಸ್ಥಿತಿ, ನಾನು ಇನ್ನೇನೋ ಆಗುವುದು, ನನ್ನತನವನ್ನು ಪಡೆಯುವುದು ಅಂತ ಅರ್ಥ ಅಲ್ಲ. ಅದರಿಂದಾಗಿ ಮಾಂ ಪಶ್ಯತಿ, ನನ್ನನ್ನು ಯಾರು ಕಾಣುವುದಕ್ಕೆ ಪ್ರಯತ್ನಿಸ್ತಾನೋ ಅವನು ನಿಜವಾಗಿ ತನ್ನನ್ನು ಪಡೀತಾನೆ, ನನ್ನನ್ನು ಹೊಂದುತ್ತಾನೆ. ತನ್ನನ್ನು ಪಡೆಯುವುದು ಅಂದರೆ ತನ್ನ ಇತಿಮಿತಿಗಳನ್ನು ಅರ್ಥೈಸಿಕೊಂಡು ಅದರ ವ್ಯಾಪ್ತಿಯನ್ನು, ಅಂದರೆ ಹಾಸಿಗೆ ಎಷ್ಟು ಉದ್ದ ಇದೆ ಅಂತ ಗೊತ್ತಿದ್ದು ಕಾಲು ಚಾಚಿದರೆ ಕಾಲು ತಣ್ಣಗಾಗುವುದಿಲ್ಲ. ನಮಗೆ ಎಷ್ಟು ಉದ್ದ ಇದೆ ಅಂತ ಗೊತ್ತಲ್ಲ, ಚಾಚಿ ಕಾಲು ಕೆಳಗಡೆ ಮುಳ್ಳೋ ಕಲ್ಲೋ ಅಥವಾ ತಣ್ಣಗೋ ಏನೋ ಗೊತ್ತಾಗದು ಒದ್ದಾಡಬೇಕಾದ ಪ್ರಸಂಗ ಬರುವ ಬದಲು ನಮ್ಮ ಮಿತಿ ಎಷ್ಟು ಅಂತ ಗೊತ್ತಾಗಿ ನಾವು ಕಾಲು ಚಾಚಿದಾಗ ಅದರಿಂದ ಯಾವ ಅಸೌಖ್ಯವೂ ಕಾಡುವುದಿಲ್ಲ. ಅದರಿಂದಾಗಿ ನಾನು ಬೆಲ್ಲದ ಸವಿಯನ್ನು ಉಣಬೇಕು ಹೊರತು ಬೆಲ್ಲವಾಗುವುದು ದೊಡ್ಡ ಸಂಗತಿಯಲ್ಲ. ಮತ್ತು ಎಲ್ಲದರ ಒಟ್ಟಿಗೆ ಏನೂ ಇಲ್ಲದಂತೆ
ನಾನು ಸುಖವನ್ನ ಪಡೆಯಬೇಕು ಅಂತ ಬಯಸುತ್ತೇನೆ ಹೊರತು ನಾನು ಸುಖವನ್ನೇ ಇಲ್ಲದ ಜ್ಞಾನವೇ ನಾನು ಸುಖ ಪಡತಾ ಇದ್ದೇನೆ ಅನ್ನುವ ಜ್ಞಾನವೂ ಇಲ್ಲದ ಏನೂ ಇಲ್ಲದ ನಿಸ್ಸತ್ವವಾದ ನಿಸ್ತೇಜವಾದ ನಿರ್ವಾಚ್ಯವಾದ ಯಾವ ಗುಣಗಳಿಂದಲೂ ಹೊಂದಿಲ್ಲದ ಒಂದು ಬರಿಯ ಕಲ್ಲುಗುಂಡಿನಂತಾಗುವುದು ನನಗೆ ನನ್ನ ಬಿಡುಗಡೆ ಅಂತ ಅನ್ನಿಸುವುದಿಲ್ಲ ಅದನ್ನಗೆ ನನ್ನ ಬಿಡುಗಡೆಗೆ ಕಾರಣವಾದಂತಹ ಸಂಗತಿ ನನ್ನ ಪರಿಚಯವನ್ನು ನನ್ನೊಳಗಿನ ಪರಿಚಯವನ್ನು ನನ್ನ ಇತಿಮಿತಿಗಳನ್ನು ನನ್ನೊಳಗಿನವನ ಇತಿ ವ್ಯಾಪ್ತಿಯನ್ನು ಕೂಡ ಅದು ಗುರುತಿಸಿ ಕೊಡುವಂತ ಆಯಿತು ಅಂತ ಆದರೆ ಯುಕ್ತತಮ ಅವನು ಯುಕ್ತತಮ ಅವನು ನಿಜವಾದ ಯೋಗವನ್ನು ಪಡೆದಿದ್ದಾನೆ ಉಳಿದಂತೆ ಅನೇಕ ಯೋಗಗಳನ್ನು ಹೊಂದುವವರು ಇರ್ತಾರೆ ಅವರು ಸಾಧನೆಯಲ್ಲಿ ಏನು ಕೆಟ್ಟವರು ಅಂತ ಅರ್ಥಲ್ಲ ಇನ್ನು ಮುಂದೆ ಸಾಗಲಿಕ್ಕೆ ಕೆಲವೊಮ್ಮೆ ಮಧ್ಯದಲ್ಲಿ ತಡೆಗಳು ಉಂಟಾಗಬಹುದು ಪ್ರಾರಬ್ಧವಶಾತ್ ಆತನಿಗೆ ಗುಣ ಅನ್ನು ಕಾಣಿಸದೇ ಹೋಗಬಹುದು ಗುಣ ಕಾಣಿಸುವ ಸ್ಥಿತಿಗೆ ಬರುವ ತನಕನು ಭಗವಂತನ ಎಚ್ಚರ ಶ್ರದ್ಧೆಯಿಂದ ತಪ್ಪದಂತೆ ನೋಡಿಕೊಳ್ಳಬೇಕು ಆಗ ಆತನ ಬದುಕು ಮಂಗಳಮಯವಾಗುತ್ತೆ ಅಂತ ಈ ರೀತಿಯಾದ ಒಂದು ಸಂದೇಶವನ್ನ ಆರನೇ ಅಧ್ಯಾಯದ ಕೊನೆಯಲ್ಲಿ ನೀಡುತ್ತಾ 47 ಪದ್ಯಗಳ ಮೂಲಕ ಈ ಅಧ್ಯಾಯ ಕೊನೆಗೊಳ್ಳುತ್ತೆ ಮತ್ತೆ 7ನೇ ಅಧ್ಯಾಯಕ್ಕೆ ಪೀಠಿಕೆಯಾಗಿ ಅನೇಕ ಪ್ರಸಂಗಗಳನ್ನು ನಾವು ಇದರ ಹಿನ್ನೆಲೆಯಲ್ಲಿ ಗುರುತಿಸಿದ್ರೆ ಏನು ಬೇಕು ಹೇಗೆ ಇರಬೇಕು ಸಾಧನೆಯ ಮಾರ್ಗಕ್ಕೆ ಬೇಕಾದ ಸಂಗತಿಗಳೇನು ಅನ್ನುವುದನ್ನು ಕೃಷ್ಣನೇ ಸ್ವತಃ ಊಹಿಸಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾ ಹೋಗ್ತಾನೆ ಮತ್ತೆ 7ನೇ ಅಧ್ಯಾಯದಲ್ಲಿ ಭೇಟಿಯಾಗೋಣ ನಮಸ್ಕಾರ ಟಿವಿ ವಿಕ್ರಮ ದೇಶ ನಿಮ್ಮ ಕೈಯಲ್ಲಿ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ